ವಿನಯ್ ಅವರು ನೆಮ್ಮದಿಯಾಗಿ ನಿದ್ದೆ ಮಾಡಿ ಈ ಮನೆಯಲ್ಲಿ ಬಹಳ ದಿನಗಳಾಯ್ತು. ಮೈಕಲ್ಲು ನೀರು ಬಿಸಿ ಆಗ್ತಾ ಇರೋಂಗೆ ಸ್ಟಾರ್ಟ್ ಆಗತ್ತೆ ಸರ್. ಸ್ಟಾರ್ಟ್ ಮಾಡ್ತಾನೆ ಸರ್. ಇವೊಂದು ಫಸ್ಟ್ ಹಾರರ್ ಸಿನಿಮಾನಲ್ಲಿ ಡೋರ್ ಓಪನ್ ಆದಂಗೆ ಆಗತ್ತೆ ಸರ್. ಸರ್ ಮೊನ್ನೆ ಅಂತೂ ಎಲ್ಲಾರನ್ನೂ ಎದುರಿಸ್ಬಿಟ್ಟ ಸರ್. ಡೋರ್ ಓಪನ್ ಮಾಡಿ ದೆವಾನೇ ಬಂದ್ಬಿಡ್ತು ಅನ್ಕೊಂಡ್ವಿ ಸರ್. ಅಂತ ಏನೋ ಮಾಡ್ತಾರೆ ಸರ್. ಭಯ, ನಾನು ಇಲ್ಲಿ ಸೋಫಾನಲ್ಲಿ ಬಂದು ಮಲ್ಕೊಂಡ್ಬಿಟ್ಟೆ ಸರ್ ನಾನು. ಅಲ್ಲಿ ಅವರಿಬ್ರು ಸರ್, ಸಂತು ಮತ್ತೆ ಇವರು ಎಕ್ಸ್ಟ್ರಾರ್ಡನರಿ ಹೆಸರು ಕೊಟ್ರಿ, ಸಂತು ಪಂತು. ಇವ್ರು ಹೊಡೆದಾಗ ಅವ್ರು ಸುಮ್ಮನೆ ಆಗ್ತಾರೆ, ಅವ್ರು ಹೊಡೆದಾಗ ಇವ್ರು ಸುಮ್ಮನೆ ಆಗ್ತಾರೆ ಸರ್. ಹೆಸರು ಕೊಟ್ರಿ, ಸಂತು ಪಂತು. ಇವ್ರು ಹೊಡೆದಾಗ ಅವ್ರು ಸುಮ್ಮನೆ ಆಗ್ತಾರೆ, ಅವ್ರು ಹೊಡೆದಾಗ ಇವ್ರು ಸುಮ್ಮನೆ ಆಗ್ತಾರೆ ಸರ್.